ಅರ್ಥವಾಗದಿದ್ದರೆ ಅರಮನೆಯಲ್ಲಿ ತೆಪ್ಪಗಿರು. ಹೆಣ್ಣು ಹೆತ್ತವರು ತೋರಬೇಕಾಗಿರುವುದು ಪರಾಕ್ರಮವಲ್ಲ, ಸಹನೆ, ಪ್ರೀತಿ, ಮಮತೆ, ಕರಿಕರ. ಸಹನೆ, ಪ್ರೀತಿ, ಮಮತೆ, ಕರಿಕರ ಇವುಗಳಿಂದ ಏನೂ ಪ್ರಯೋಜನವಿಲ್ಲ. ಅವರಿಗೆ ದಂಡಂ ದಶಗುಣಂ ಎನ್ನುವುದೇ ಸರಿ. ಸುಂದರ, ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಲುವೆಯನ್ನೇ ದಾಟಲಾಗದವನು ಸಾಗರವನ್ನೇ ಹಾರಿದಂತಾಯಿತು ಆ ದೇವತೆಗಳ ಮನೋರಥ. ನೋಡಿದೆ ಈಶ್ವರ ಭೃಗುವಿನ ಅಟ್ಟಹಾಸವನ್ನು. ನಾನ್ಯಾರು? ದಕ್ಷ ದೇವನಿಗೆ ಗುರುದೇವ, ದೇವಾನು ದೇವತೆಗಳಿಗೆ ಋಷಿದೇವ. ಭೃಗುವಿನ ಗರ್ವವು ಅಡಗಿದಂತೆಯೇ ಬ್ರಹ್ಮರಿಗೆ ಅಧಿನಾಯಕನಾದ ನಾನು ಸುಮ್ಮನಿದ್ದರೆ ನನಗೆ ಅಪಮಾನ. ಆ ನಾಗಾಭರಣನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಕಾಲಲ್ಲಿ ಕಣ್ಣುಂಟು. ಅವರಂತೆ ಅಧಿಕಾರವನ್ನು ಪಡೆಯಬೇಕಾದ್ರೆ ಏನು ಮಾಡಬೇಕು ಗುರುದೇವ? ದಕ್ಷ, ನೀನೊಬ್ಬನೇ ಹೋಗುವುದು ಬೇಡ, ಜೊತೆಗೆ ಜಾಲಬ್ರಹ್ಮನನ್ನು ಕರೆದುಕೊಂಡು ಹೋಗು. ದಕ್ಷನಾದ ನಾನು ನನ್ನ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಳ್ಳಿ ಎಂದು ಆ ದೇವತೆಗಳನ್ನು ಕೇಳಿಕೊಳ್ಳಬೇಕು. ನಮ್ಮ ಹೆಣ್ಣು ಮಕ್ಕಳಿಂದ ಆ ದೇವಾನು ದೇವತೆಗಳಿಗೆ ಸಲ್ಲುವ ಭಾಗ್ಯವೆಂದು ನಿಮಗೆ ತಿಳಿಯಲಿ. ಏನಾಗಿದೆ ನನಗೀ ಜಾಲಬ್ರಹ್ಮ, ನಿಧಾನಿಸು ಜಾಲಬ್ರಹ್ಮ, ಆತರ ಬೇಡ. ಸರಿಯಾಗಿ ಹೇಳಿದೆ ಭೃಗುದೇವ. ನಾರದರು ನಮ್ಮ ಪರವಾಗಿ ಮಾತನಾಡುವುದನ್ನು ಕಂಡರೆ ಏನೋ ಕುತಂತ್ರ ಹೂಡುವಂತಿದೆ. ಖಂಡಿತವಾಗಿ ಇಲ್ಲ ಭೃಗುದೇವ. ನಿಲ್ಲಿಸಿ ನಿಮ್ಮ ಉಪದೇಶವನ್ನು. ನಿಮ್ಮ ಹಿತವಚನ ನಮಗೆ ಬೇಕಾಗಿಲ್ಲ. ನೀವು ಬಂದ ಕೆಲಸವಾಯ್ತಲ್ಲ, ನೀವಿನ್ನು ಹೊರಡಬಹುದು. ನಿಮಗೂ ನನ್ನ ತಂದೆಗೂ ಅಂತಹ ವೈರತ್ವ ಏನುಂಟು ಸ್ವಾಮಿ? ತಾಯಿಯ ಸಂಕಟವನ್ನು ನೋಡಲಾಗುತ್ತಿಲ್ಲ. ಶಾಂತನಾಗು ಭೃಗುದೇವ, ನಾವು ನಿಮ್ಮ ಸೇವಕರು. ಆನಂದ, ಪರಮಾನಂದ, ತ್ರಿಮೂರ್ತಿಗಳೇ ನನ್ನ ಸೇವೆಯನ್ನು ಮಾಡುತ್ತಿರುವಾಗ ಆನಂದ, ಪರಮಾನಂದ. ದಕ್ಷ, ದಕ್ಷರಾಜ, ದಕ್ಷದೇವ ಎಂದರೆ ಸಾಕು, ಸಪ್ತಲೋಕಗಳೇ ಹೆದರಿ ಗಡಗಡನೆ ನಡುಗುವು. ದೇವಾನು ದೇವತೆಗಳೇ ಹೆದರಿ ತಲೆದಗ್ಗಿಸಿ ನಿಲ್ಲುವರು. ಹೀಗಿರುವಾಗ ನನ್ನ ಮಗಳನ್ನೇ ಕೈ ಹಿಡಿದಿರುವ ಆ ಪರಶಿವನು ನನ್ನ ಮೇಲೆ ವೈರತ್ವವನ್ನು ಸಾಧಿಸುತ್ತಿರುವನಲ್ಲ. ಕಾದು ನೋಡು, ಮುಂದೆ ಏನಾಗುತ್ತದೆ ಎಂಬುದನ್ನು. ಸತಿ ನಿಮ್ಮ ಮಗಳೆಂಬುದನ್ನು ಮರೆಯಬೇಡಿ. ಪ್ರಸೂತಿ, ನಿನಗಿದು ಅರ್ಥವಾಗದು, ಸುಮ್ಮನಿರು. ನನ್ನ ತಂದೆ ಎಂದು ಸುಮ್ಮನಿದ್ದೆ, ಇನ್ನು ನಾನು ಸಹಿಸಲಾರೆ. ಮಾತನಾಡಬೇಡ ಮಗಳೇ. ನೀನು ನನ್ನ ತಂದೆ ಅಲ್ಲ. ನೀನು ನನ್ನ ಮಗಳಲ್ಲ. ನಿನ್ನ ಅಂತ್ಯ ಸಮೀಪಿಸಿತು. ದಕ್ಷದೇವನಿಗೆ ಅಂತ್ಯ, ದಕ್ಷದೇವನಿಗೆ ಅಂತ್ಯ. ಸಾಕು, ನಿಲ್ಲಿಸು ನಿನ್ನ ಅಟ್ಟಹಾಸವನ್ನು. ಅಟ್ಟಹಾಸವನ್ನೇ ಮೆಟ್ಟಿ ಬರುವ ಪರಾಕ್ರಮಿ ಈ ದಕ್ಷ.